ನಮಸ್ತೆ ಸರ್. ನಮಸ್ತೆ ಹೇಳಿ. ಕೈ ನಂದು ಜೋಮಿನ್ ಪ್ರಾಬ್ಲಮ್ ಇತ್ತು ಸರ್. ಎರಡೆ ನಿಟ್ಟು ಅಷ್ಟೇ. ಮೊದಲು ಮೊದಲು ನಿಮ್ಗೆ ಏನು ತೊಂದರೆ ಇತ್ತು? ಮೊದಲ ಡೇಟಿನ ಪ್ರಾಬ್ಲಮ್ ಇತ್ತು ರೀ. ಅದರಲ್ಲಿದ್ದ ಇದಾಗ ಆಗ್ಲಾರ್ದಕ್ಕೊಂದು 5-6 ತಿಂಗಳ ದಿನ ಇದು ಎಡಗಡೆ ಅಷ್ಟು ಜೋಮು ಸ್ಟಾರ್ಟ್ ಆಗಿತ್ತು ರೀ. ಒಳಗಡೆ ಪ್ರಾಬ್ಲಮ್ ಇದ್ದಿಲ್ಲ ರೀ ಸರ್. ಫಸ್ಟ್ ಅಂಗಾಲಾಗಿತ್ತು ರೀ, ಹಂಗ ಕಡಿಯುತ್ತಿತ್ತು ರೀ. ಯಾವಾಗಾರ ಅಂಗಾಲಾಗದ ಇಲ್ಲಿ ರೊಂಡೆ ಕಡಿತಿತ್ತು ರೀ. ಅಲ್ಲಿದ್ದ ಈಗ ಎಲ್ಲ ಸ್ವಲ್ಪ ಕಡಿಮೆ ಆಕ್ಯಂತ ಈಗ ಕೈ ಕಡಿಮೆ ಆಗೈತೆ ರೀ. ಈಗ ನೀರು ಎಡಗಡೆ ಕಾಲು ಬಲಗಡೆ ಪಾದದಾಗ ಅಷ್ಟು ಜಾಸ್ತಿ ಐತೆ ರೀ. ಸ್ವಲ್ಪ ಅದು ಯಾವಾಗಾರ ಒಮ್ಮೆ ಸ್ವಲ್ಪ ಮೊದಲೇ ಆಗಿತ್ತು. ಮೊದಲ ಜಾಸ್ತಿ ಇತ್ತು ಸರ್. ಮೆಡಿಸನ್ ಎಷ್ಟು ದಿನದಿಂದ ತಗೊಂಡ್ರಿ? ನೀವು ಕೊಟ್ಟಿಂದ 3 ದಿನ ಮದಿಗೆ ಹೋಗೋದಿತ್ತು ರೀ. ಎಷ್ಟು ದಿನ ಆಯ್ತು ನೀವು ತಗೊಂಡು ಸ್ಟಾರ್ಟ್ ಮಾಡಿ? 15 ದಿನ ಆಯ್ತು ಸರ್. 15 ದಿನ? ಹ್ಞೂ 15 ದಿನ ಆತ ಸರ್. 15 ದಿನಕ್ಕೆ ಏನು ಬಂತು ರಿಸಲ್ಟ್? ಅನ್ನಷ್ಟಕ್ಕೆ ನನಗೆ ಚಲೋ ಅನಿಸುತ್ತೆ ಸರ್. ಚಲೋ ಅನಿಸ್ ಮೊದಲಿಗಿಂತ ಈ ಕೈ ಕೈ ಒಟ್ಟ ಎಷ್ಟು ಹಿಂಗೆ ಏನು ಇದನ್ನ ಮಾಡ್ಕೊಂಡ್ರೆ ನನ್ನ ಅಷ್ಟಕ್ಕೆ ನನಗೆ ಇದು ಕೈ ಒಂಥರ ಜುಮ್ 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 ಕರೆಂಟ್ ಏನು ಸಾಕಿರ್ತಿತ್ತು ಸರ್. ಆ ಥರ ಹಾಕಿತ್ತು. ಈಗ ಇದು ಹಂಗೆ ಸ್ವಲ್ಪ ಗುಣ ಆಗೈತೆ. ಗುಣ ಆಗೈತೆ. ಈಗ ಅದ್ರಲ್ಲಿ ಏನಾದ್ರು ಇಟ್ಕೊಂಡ್ರೆ ಅದ್ರಲ್ಲಿ ಗೊತ್ತಾಗತ್ತೆ ಸರ್. ಮೊದಲು ಗುರ್ತು ಇಲ್ಲ ಗೊತ್ತಿದೆ. ಆಗ ಈಗ ಪ್ರತಿ 24 ತಾಸರು ಜುಮ್ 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 ಅನ್ನೋದ್ರಿ. ಈಗ ಸ್ವಲ್ಪ ಅಳವಾರ ಅನಿಸ್ತೈತೆ. ಆಮೇಲೆ ಮತ್ತೆ ಇನ್ನೇನು ಈಗ ಡೇಟಿನ ಪ್ರಾಬ್ಲಮ್ ಅಂತ ಅದು ಈ ಸಲ ಈ ತಿಂಗಳು ಚಲೋ ಆಗೈತೆ ರೀ. ಮೊದಲು ಎಷ್ಟು ದಿನಕ್ಕೆ ಹಾಕ್ತಿದ್ರಿ? ತಿಂಗಳು ಹಾಕಿತ್ತು ರೀ. 1 ದಿನ ಆದದ್ದು ಮತ್ತೆ ಒಳ್ಳೆ ಹಾಕಿದ್ದೇನೆ ಸರ್. ಇವಾಗ 3 ದಿನ ಆಗೈತೆ ರೀ. 3 ದಿನ? ಇನ್ನೇನಾರು ಶೇರ್ ಮಾಡ್ಕೊಳ್ಳಿ. ಮತ್ತೆ ಏನಿಲ್ಲರಿ, ಇದು ಇಷ್ಟ ಇದೆ ನಮ್ದು ಇರೋದು. ಮತ್ತೆ ನನ್ನ ಅಷ್ಟಕ್ಕೆ ನನಗೆ ಸ್ವಲ್ಪ 15 ದಿನಕ್ಕೆ ಒಳ್ಳೆ ರಿಸಲ್ಟ್ ಅಳವಾರ ಅನಿಸ್ತೈತೆ ರೀ ನನ್ನ ದೇಹ ಎಲ್ಲ. ಸರಿ ಸರಿ ಸರಿ, ಆಯ್ತಮ್ಮ, ತುಂಬ ಧನ್ಯವಾದ.